ವಿಡಿಯೋ ಸ್ಟಾರ್ಟ್ ಮಾಡಕ ಮುಂಚೆನೆ ಇವತ್ತು ನೋಡ್ತಾ ಇರೋದು ಮಾರ್ವೆಲ್ ಸಿನಿಮ್ಯಾಟಿಕ್ ಯೂನಿವರ್ಸ್ ನ ಆರನೇ ಮೂವಿ ಆಗಿರೋ ದ ಅವೆಂಜರ್ಸ್. ಭೂಮಿಯ ಮೇಲೆ ಏಲಿಯನ್ ಗಳು ಅಟ್ಯಾಕ್ ಮಾಡಿದಾಗ ಹೇಗೆ ಪ್ಲಾನ್ ಗಳನ್ನು ಮಾಡಿ ಅವೆಂಜರ್ಸ್ ಅವುಗಳನ್ನ ಸೋಲಿಸಿ ಭೂಮಿಯನ್ನ ಕಾಪಾಡ್ತಾರೆ ಅನ್ನೋದೇ ಈ ಮೂವಿ. ಈ ಮೂವಿಯಲ್ಲಿ ಹಲ್ಕ್ ಕ್ಯಾರೆಕ್ಟರ್ ನ ಬೇರೆ ಆಕ್ಟರ್ ಪ್ಲೇ ಮಾಡಿದ್ದಾರೆ. ಅವರ ಹೆಸರು ಮಾರ್ಕ್ ರಫಲೋ ಅಂತ. ಮಾರ್ಕ್ ರಫಲೋ ಹಲ್ಕ್ ನ ಕ್ಯಾರೆಕ್ಟರ್ ಗೆ ತುಂಬಾ ಚೆನ್ನಾಗಿ ಜೀವ ತುಂಬಿದ್ದಾರೆ ಅಂತಾನೆ ಹೇಳಬಹುದು. ಸರಿ, ಈಗ ತುಂಬಾ ಟೈಮ್ ವೇಸ್ಟ್ ಮಾಡದೆ ಸೀದಾ ಕತೆ ಕಡೆ ಹೋಗ್ಬಿಡೋಣ. ಮೂವಿಯ ಮೊದಲ ಸೀನ್ ಅಲ್ಲಿ ಥಾನೋಸ್ ನ ಮೀಡಿಯೇಟರ್ ಆಗಿರುವ ದ ಅದರ್ಸ್ ಲೋಕಿಗೆ ಒಂದು ವಿಶೇಷವಾದ ವೆಪನ್ ಆಗಿರುವ ಸೆಪ್ಟರ್ ನ ಕೊಟ್ಟು ಹೇಳ್ತಾನೆ. ಕಾಸ್ಮಿಕ್ ಕ್ಯೂಬ್ ಆಗಿರುವ ಟೆಸರಾಕ್ ಮತ್ತೆ ಅದಾಗದನ್ನ ಶುರುವಾಗಿ ನಿರಂತರವಾಗಿ ಎನರ್ಜಿಯನ್ನು ಹೊರಗಾಗ್ತಿದೆ. ಆ ಎನರ್ಜಿ ಯಾವತ್ತೂ ಕೂಡ ಖಾಲಿ ಆಗೋದಿಲ್ಲ. ಟೆಸರಾಕ್ ಈಗ ಭೂಮಿಯಲ್ಲಿದೆ, ಆದ್ರೆ ಎನರ್ಜಿಯನ್ನ ಮನುಷ್ಯರು ಯೂಸ್ ಮಾಡಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಿದ್ದಾರೆ, ಆದ್ರೆ ಅವರ ಕೈಲಿ ಆಗ್ತಿಲ್ಲ. ಟೆಸರಾಕ್ ನ ಎನರ್ಜಿಯನ್ನ ನಮ್ಮ ಲೀಡರ್ ಆಗಿರುವ ಥಾನೋಸ್ ನ ಬಿಟ್ರೆ ಇನ್ಯಾರು ಕೂಡ ಸರಿಯಾಗಿ ಯೂಸ್ ಮಾಡೋದಕ್ಕಾಗೋದಿಲ್ಲ. ನೀನು ಭೂಮಿಗೆ ಹೋಗಿ ಟೆಸರಾಕ್ ನ ತಗೊಂಡು ಅದರ ಸಹಾಯದಿಂದ ಸ್ಪೇಸ್ ನಲ್ಲಿ ಒಂದು ಪೋರ್ಟಲ್ ಅನ್ನು ಓಪನ್ ಮಾಡು. ಅದರಿಂದ ನಮ್ಮ ಚಿತ್ತೋರಿ ಆರ್ಮಿ ಭೂಮಿಗೆ ಬಂದು ಭೂಮಿಯಲ್ಲಿರೋ ಜನರನ್ನೆಲ್ಲ ಮುಗಿಸಿ ಭೂಮಿಯನ್ನ ನಿನ್ನ ವಶಕ್ಕೆ ಒಪ್ಪಿಸ್ತಾರೆ. ಆದ್ರೆ ಅದರ ಬದಲಾಗಿ ನೀನ್ ನಮ್ಗೆ ಟೆಸರಾಕ್ ನ ಕೊಡಬೇಕು ಅಂತ. ಇಲ್ಲಿಗೆ ಸೀನ್ ಕಟ್ ಆಗಿ ಪ್ರೆಸೆಂಟ್ ಗೆ ಶಿಫ್ಟ್ ಆಗುತ್ತೆ. ಕೋಲ್ಸನ್ ಶೀಲ್ಡ್ ಏಜೆನ್ಸಿಯ ಬೇಸ್ ನಲ್ಲಿ ನಿಕ್ ಫ್ಯೂರಿನ ವೆಲ್ಕಮ್ ಮಾಡ್ತಾನೆ. ಈ ನಿಕ್ ಫ್ಯೂರಿ ಯಾರು ಅಂತ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮತ್ತೊಂದ್ಸಲ ಹೇಳ್ಬಿಡ್ತೀನಿ ಕೇಳಿ. ಈ ನಿಕ್ ಫ್ಯೂರಿ ಆ ಶೀಲ್ಡ್ ಏಜೆನ್ಸಿಯ ಹೆಡ್ ಆಗಿರ್ತಾನೆ. ಕೋಲ್ಸನ್ ನಿಕ್ ಫ್ಯೂರಿಗೆ ಹೇಳ್ತಾನೆ, ಟೆಸರಾಕ್ ಅದಾಗದೆ ಶುರುವಾಗಿದೆ, ಅದನ್ನ ಕ್ಲೋಸ್ ಮಾಡೋದಕ್ಕೆ ನಾವು ತುಂಬಾ ಪ್ರಯತ್ನ ಪಡ್ತಿದೀವಿ, ಆದ್ರೆ ಅದು ಮತ್ತೆ ಮತ್ತೆ ಸ್ಟಾರ್ಟ್ ಆಗಿ ಒಂದು ಪೋರ್ಟಲ್ ಅನ್ನ ಓಪನ್ ಮಾಡ್ತಿದೆ ಅಂತ. ಅದೇ ಜಾಗದಲ್ಲಿ ನಾವು ಥಾರ್ ಮೂವಿಯಲ್ಲಿ ನೋಡಿದ ಸೆಲ್ವಿಕ್ ಕೂಡ ಇರ್ತಾನೆ. ಸೆಲ್ವಿಕ್ ಟೆಸರಾಕ್ ನ ಪವರ್ ನೋಡಿ ಗಾಬರಿ ಆಗ್ಬಿಟ್ಟಿರ್ತಾನೆ. ಹೀಗೆ ನೋಡ್ತಾ ನೋಡ್ತಿದ್ದಂಗೆ ಟೆಸರಾಕ್ ಸ್ಟಾರ್ಟ್ ಆಗಿ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಆ ಪೋರ್ಟಲ್ ಇಂದ ಲೋಕಿ ಹೊರಗಡೆ ಬರ್ತಾನೆ. ಲೋಕಿನ ನೋಡಿದ ನಿಕ್ ಫ್ಯೂರಿ ಹೇಳ್ತಾನೆ, ಸರ್ ನೀವ್ ಯಾರು ಅಂತ ನಮ್ಗೆ ಗೊತ್ತಿಲ್ಲ, ನಿಮ್ಮ ವೆಪನ್ ಅನ್ನ ಕೆಳಗಾಕಿ ಅಂತ. ಆಗ ಲೋಕಿ ಅದೇ ವೆಪನ್ ಇಂದ ಅವರ ಮೇಲೆ ಅಟ್ಯಾಕ್ ಮಾಡಿ ಹಾಕಾಯ್ ಅಂದ್ರೆ ಕ್ಲಿಂಟ್ ಪಾರ್ಟ್ ಅನ್ನ ಸೆಪ್ಟರ್ ನ ಸಹಾಯದಿಂದ ತನ್ನ ವಶಕ್ಕೆ ತಗೋತಾನೆ. ಅಂದ್ರೆ ಇನ್ಮೇಲಿಂದ ಹಾಕಾಯ್ ನ ಮೈಂಡ್ ಅನ್ನ ಲೋಕಿನೇ ಕಂಟ್ರೋಲ್ ಮಾಡ್ತಾನೆ. ನಿಕ್ ಫ್ಯೂರಿ ಟೆಸರಾಕ್ ನ ತಗೊಂಡು ಅಲ್ಲಿಂದ ಹೋಗೋದಕ್ಕೆ ನೋಡ್ತಾನೆ. ಆಗ ಲೋಕಿ ಅವನನ್ನ ತಡೆದು ಹೇಳ್ತಾನೆ, ಅದ್ರ ಅವಶ್ಯಕತೆ ನನಗೆ ಇನ್ನೂ ಕೂಡ ಇದೆ ಅಂತ. ನಿಕ್ ಫ್ಯೂರಿ ಅದಕ್ಕೆ ಒಪ್ಪದಿದ್ದಾಗ ಲೋಕಿ ಡಾಕ್ಟರ್ ಸೆಲ್ವಿಕ್ ನು ಕೂಡ ಹಾಕಾಯ್ ತರನೇ ಕಂಟ್ರೋಲ್ ಗೆ ತಗೊಂಡು ನಿಕ್ ಫ್ಯೂರಿ ಮೇಲೆ ಅಟ್ಯಾಕ್ ಮಾಡಿ ಟೆಸರಾಕ್ ನ ತಗೊಂಡು ಅವರಿಬ್ರು ಜೊತೆ ಅಲ್ಲಿಂದ ಹೋಗ್ತಿರ್ತಾನೆ. ಶೀಲ್ಡ್ ನ ಟೀಮ್ ನವರು ಕೂಡ ಅವರನ್ನ ತಡೆಯೋದಕ್ಕೆ ತುಂಬಾನೇ ಪ್ರಯತ್ನ ಪಡ್ತಾರೆ, ಆದ್ರೆ ಆಗೋದಿಲ್ಲ. ನಿಕ್ ಫ್ಯೂರಿಗೆ ಗೊತ್ತಾಗುತ್ತೆ ಲೋಕಿಯ ಉದ್ದೇಶ ಸರಿಯಿಲ್ಲ, ಅವನು ಪ್ರಪಂಚದ ಮೇಲೆ ಏನೋ ಕೆಟ್ಟದನ್ನ ಮಾಡೋದಕ್ಕೆ ಹೊರಟಿದ್ದಾನೆ ಅಂತ. ಆದ್ರಿಂದ ಅವನ ಅವೆಂಜರ್ಸ್ ಇನಿಶಿಯೇಟಿವ್ ಪ್ರಾಜೆಕ್ಟ್ ನ ಸ್ಟಾರ್ಟ್ ಮಾಡ್ತಾನೆ. ನಂತರದ ಸೀನ್ ಅಲ್ಲಿ ತೋರಿಸ್ತಾರೆ ಬ್ಲಾಕ್ ವಿಡೋ. ಅಂದ್ರೆ ನತಾಶಾ ರೋಮನೋಫ್ ಒಂದು ಮಿಷನ್ ಅಲ್ಲಿ ಇರಬೇಕಾದ್ರೆ ಅವಳಿಗೆ ಕೋಲ್ಸನ್ ಕಾಲ್ ಮಾಡಿ ನಡೆದ ಎಲ್ಲಾ ವಿಷಯವನ್ನ ಹೇಳಿ ಬ್ರೂಸ್ ಬ್ಯಾನರ್ ನ ಅಂದ್ರೆ ಹಲ್ಕ್ ನ ಅವೆಂಜರ್ಸ್ ಟೀಮ್ ಗೆ ಕರ್ಕೊಂಡು ಬಾ ಅಂತ ಹೇಳ್ತಾನೆ. ಸರಿ ಅಂತ ಹೇಳಿ ಬ್ಲಾಕ್ ವಿಡೋ ಇಂಡಿಯಾದ ಕೋಲ್ಕತ್ತಾಗೆ ಬರ್ತಾಳೆ. ಇಲ್ಲಿ ಬ್ರೂಸ್ ಬ್ಯಾನರ್ ಅವನು ಹಲ್ಕ್ ಅನ್ನೋದನ್ನ ಮುಚ್ಚಿಟ್ಟು ಒಬ್ಬ ಡಾಕ್ಟರ್ ಆಗಿ ಕೆಲಸ ಮಾಡ್ತಿರ್ತಾನೆ. ಬ್ಲಾಕ್ ವಿಡೋ ಮೊಬೈಲ್ ನಲ್ಲಿ ಟೆಸರಾಕ್ ನ ಫೋಟೋ ತೋರಿಸಿ ಹೇಳ್ತಾಳೆ, ಇದು ಟೆಸರಾಕ್, ಇದರಲ್ಲಿ ಯಾವತ್ತು ಮುಗಿದು ಹೋಗದೆ ಇರೋಷ್ಟು ಎನರ್ಜಿ ಇದೆ. ಈ ಎನರ್ಜಿಯನ್ನು ಹೇಗೆ ಬಳಸಬೇಕು ಅಂತ ಕೂಡ ನಮಗೆ ಗೊತ್ತಿಲ್ಲ. ಈಗ ಇದನ್ನ ಲೋಕಿಯನ್ನು ಆಸ್ಗಡ್ ನ ದೇವತೆ ಕದ್ದಿದ್ದಾನೆ. ಅವನ ಉದ್ದೇಶ ಭೂಮಿಯಲ್ಲಿರೋ ಮನುಷ್ಯರನ್ನೆಲ್ಲ ನಾಶ ಮಾಡಬೇಕು ಅಂತ. ಟೆಸರಾಕ್ ನಲ್ಲಿ ಗಾಮಾ ರೇಡಿಯೇಷನ್ ಕೂಡ ರಿಲೀಸ್ ಆಗ್ತಿದೆ. ಗಾಮಾ ರೇಡಿಯೇಷನ್ ನ ಬಗ್ಗೆ ನಿಮ್ಗಿಂತ ಈ ಪ್ರಪಂಚದಲ್ಲಿ ಮತ್ತಾರು ಗೊತ್ತು, ಆದ್ರಿಂದ ಟೆಸರಾಕ್ ನೋಡ್ಕೋದಕ್ಕೆ ಸಹಾಯ ಮಾಡ್ತೀರಾ ಅಂದಾಗ ಬ್ರೂಸ್ ಬ್ಯಾನರ್ ಕೂಡ ಅದಕ್ಕೆ ಒಪ್ಕೋತಾನೆ. ಮುಂದಿನ ಸೀನ್ ನಲ್ಲಿ ಸ್ಟೀವ್ ರೋಜರ್ಸ್ ನ ಅಂದ್ರೆ ಕ್ಯಾಪ್ಟನ್ ಅಮೆರಿಕನ ತೋರಿಸ್ತಾರೆ. ಕ್ಯಾಪ್ಟನ್ ಅಮೆರಿಕಾ 70 ವರ್ಷಗಳ ಕಾಲ ಮಂಜುಗಡ್ಡೆಯಲ್ಲಿ ಫ್ರೀಸ್ ಆಗಿದ್ರಿಂದ ಪ್ರಪಂಚ ತುಂಬಾ ಮುಂದುವರೆದು ಬಿಟ್ಟಿರುತ್ತೆ. ಈ ಪ್ರಪಂಚಕ್ಕೆ ಹೊಂದ್ಕೊಳ್ಳೋದು ಇವನಿಗೆ ತುಂಬಾ ಕಷ್ಟ ಆಗ್ತಿರುತ್ತೆ. ಆದ್ರಿಂದ ಹಿಂದೆ ನಡೆದಿರೋದ್ನೆಲ್ಲ ಮರೆತು ಹೊಸ ಜೀವನವನ್ನ ಸ್ಟಾರ್ಟ್ ಮಾಡೋದಕ್ಕೆ ತುಂಬಾ ಪ್ರಯತ್ನ ಪಡ್ತಿರ್ತಾನೆ. ಆಗ ಅದೇ ಸಮಯಕ್ಕೆ ಅಲ್ಲಿಗೆ ನಿಕ್ ಫ್ಯೂರಿ ಬಂದು ನಡೆದ ಎಲ್ಲಾ ವಿಷಯವನ್ನ ಹೇಳಿ ಟೆಸರಾಕ್ ನ ಬಗ್ಗೆ ಕೆಲವು ಇನ್ಫಾರ್ಮೇಶನ್ ಗಳನ್ನ ಕೊಡ್ತಾನೆ. ಹಾಗೆ ಅವೆಂಜರ್ಸ್ ಇನಿಶಿಯೇಟಿವ್ ನ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾನೆ. ಪ್ರಪಂಚದಲ್ಲಿ ಸೂಪರ್ ಪವರ್ಸ್ ಇರೋ ಜನರನ್ನ ಒಂದು ಕಡೆ ಸೇರಿಸಿ ಪ್ರಪಂಚಕ್ಕೆ ಯಾವ್ದಾದ್ರೂ ಅಪಾಯ ಬಂದ್ರೆ ಅವರಿಂದ ಅಪಾಯವನ್ನು ಹೋಗಲಾಡಿಸೋದೇ ಅವೆಂಜರ್ಸ್ ಇನಿಶಿಯೇಟಿವ್. ಈಗ ಪ್ರಪಂಚಕ್ಕೆ ದೊಡ್ಡ ಸಂಕಷ್ಟ ಬಂದಿದೆ. ಅವೆಂಜರ್ಸ್ ಟೀಮ್ ನ ಕ್ಯಾಪ್ಟನ್ ಆಗಿ ಲೀಡ್ ಮಾಡ್ತಿ ಅಂದಾಗ ಕ್ಯಾಪ್ಟನ್ ಕೂಡ ಅದಕ್ಕೆ ಒಪ್ಪಿಕೊಳ್ತಾನೆ. ನಂತರ ಸೀನ್ ಅಮೆರಿಕಾದ ನ್ಯೂಯಾರ್ಕ್ ಸಿಟಿಗೆ ಶಿಫ್ಟ್ ಆಗುತ್ತೆ. ಇಲ್ಲಿ ನಾವು ಐರನ್ ಮ್ಯಾನ್ ಅಂದ್ರೆ ಟೋನಿ ಸ್ಟಾರ್ಕ್ ನ ನೋಡಬಹುದು. ಟೋನಿ ಹಾಗೆ ಪೆಪ್ಪರ್ ಪೋರ್ಟ್ ಸೇರಿ ನ್ಯೂಯಾರ್ಕ್ ನ ಮಧ್ಯದಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಅನ್ನ ಕಟ್ಟಿಸಿರ್ತಾರೆ. ಇದಕ್ಕೆ ಅವರು ಸ್ಟಾರ್ಕ್ ಟವರ್ ಅಂತ ಕೂಡ ಹೆಸರಿಟ್ಟಿರ್ತಾರೆ. ಈ ಸ್ಟಾರ್ಕ್ ಟವರ್ ನಲ್ಲಿ ಸ್ಟಾರ್ಕ್ ಇಂಡಸ್ಟ್ರಿಯ ಎಲ್ಲಾ ಕೆಲಸಗಳು ನಡೀತವೆ. ಟೋನಿ ಹಾಗೂ ಪೆಪ್ಪರ್ ಪೋರ್ಟ್ಸ್ ಮಾತಾಡ್ತಿದ್ದಾಗ ಅಲ್ಲಿಗೆ ಕೋಲ್ಸನ್ ಬಂದು ಟೆಸರಾಕ್ ಕಳ್ತನವಾಗಿರೋ ವಿಷಯವನ್ನ ಹೇಳಿ ಅವೆಂಜರ್ಸ್ ಇನಿಶಿಯೇಟಿವ್ ನ ಬಗ್ಗೆ ಇನ್ಫಾರ್ಮೇಶನ್ ಗಳನ್ನ ಕೊಡ್ತಾನೆ. ಅದರಲ್ಲಿ ಯಾರ್ಯಾರು ಅವೆಂಜರ್ಸ್ ಟೀಮ್ ಅನ್ನ ಸೇರ್ಕೋತಿದ್ದಾರೆ ಅಂತ ಇರುತ್ತೆ. ಸರಿ ಅಂತ ಹೇಳಿ ಟೋನಿ ಸ್ಟಾರ್ಕ್ ಕೂಡ ಟೆಸರಾಕ್ ನ ಹುಡುಕೋದಕ್ಕೆ ಒಪ್ಕೊಳ್ತಾನೆ. ಅವೆಂಜರ್ಸ್ ಗಳೆಲ್ಲ ಒಟ್ಟಿಗೆ ಸೇರೋ ಟೈಮ್ ಬಂದೇ ಬಿಡುತ್ತೆ. ಮುಂದಿನ ಸೀನ್ ಅಲ್ಲಿ ತೋರಿಸ್ತಾರೆ ಕೋಲ್ಸನ್ ಕ್ಯಾಪ್ಟನ್ ಅಮೆರಿಕನ್ ಶೀಲ್ಡ್ ನ ಬೇಸ್ ಗೆ ಕರ್ಕೊಂಡು ಹೋಗ್ತಿರ್ತಾನೆ. ಇಲ್ಲಿ ನಮ್ಗೆ ಒಂದು ವಿಷಯ ಗೊತ್ತಾಗುತ್ತೆ, ಕೋಲ್ಸನ್ ಚಿಕ್ಕ
ವಯಸ್ಸಿನಿಂದ ಕ್ಯಾಪ್ಟನ್ ಅಮೆರಿಕನ ಫ್ಯಾನ್ ಅಂತ. ಶೀಲ್ಡ್ ನ ಸಬ್ಮರಿನ್ ಬೇಸ್ ಗೆ ಬಂದ ಮೇಲೆ ಕ್ಯಾಪ್ಟನ್ ಬ್ಲಾಕ್ ವಿಡೋ ಹಾಗೆ ಬ್ರೂಸ್ ಬ್ಯಾನರ್ ನ ಮೀಟ್ ಮಾಡ್ತಾನೆ. ಹೀಗೆ ಇವರು ಮಾತಾಡ್ತಿರ್ಬೇಕಾದ್ರೆ ಇವರು ಹೋಗ್ತಿದ್ದ ಸಬ್ಮರಿನ್ ಜೋರಾಗಿ ಅಲುಗಾಡೋದಕ್ಕೆ ಶುರುವಾಗುತ್ತೆ. ಏನಾಗಿರ್ಬೋದು ಅಂತ ಇವರು ಹೋಗಿ ನೋಡಿದಾಗ ಸಬ್ಮರಿನ್ ನ ಸುತ್ತ ಇಂಜಿನ್ ಗಳು ಸ್ಟಾರ್ಟ್ ಆಗಿ ಹಾರೋದಕ್ಕೆ ಶುರುವಾಗುತ್ತೆ. ಆಗ ನಮಗೆ ಗೊತ್ತಾಗುತ್ತೆ, ನಾವು ಅನ್ಕೊಂಡಂಗೆ ಇದು ಸಬ್ಮರಿನ್ ಅಲ್ಲ, ಇದೊಂದು ಆಕಾಶದಲ್ಲಿ ಆರೋ ಹೆಲಿ ಕ್ಯಾರಿಯರ್ ಅಂತ. ಹೆಲಿ ಕ್ಯಾರಿಯರ್ ಆಕಾಶಕ್ಕೆ ಬಂದ ಮೇಲೆ ಇದನ್ನ ಇನ್ವಿಸಿಬಲ್ ಮೋಡ್ ಗೆ ಹಾಕ್ತಾರೆ, ಯಾಕೆಂದ್ರೆ ಇದು ಮನುಷ್ಯರಿಗೆ ಕಾಣಬಾರದು ಅಂತ. ನಂತರ ಎಲ್ಲರೂ ಒಳಗೆ ಬಂದ ಮೇಲೆ ನಿಕ್ ಫ್ಯೂರಿ ಅವರನ್ನ ವೆಲ್ಕಮ್ ಮಾಡ್ತಾನೆ. ನಂತರದ ಸೀನ್ ಅಲ್ಲಿ ತೋರಿಸ್ತಾರೆ, ಸ್ಪೇಸ್ ನಲ್ಲಿ ಪೋರ್ಟಲ್ ಓಪನ್ ಮಾಡೋದಕ್ಕೆ ಸೆಲ್ವಿಕ್ ಲೋಕಿಗೆ ಒಂದು ಮಷೀನ್ ಅನ್ನ ಮಾಡ್ಕೊಡ್ತಿರ್ತಾನೆ. ಆ ಪೋರ್ಟಲ್ ಇಂದಾನೇ ಚಿತ್ತೋರಿ ಆರ್ಮಿ ಭೂಮಿಗೆ ಬಂದು ಭೂಮಿಯಲ್ಲಿರೋ ಮನುಷ್ಯರನ್ನೆಲ್ಲ ಕೊಂದು ಭೂಮಿಯನ್ನ ಲೋಕಿಗೆ ಒಪ್ಪಿಸೋದು. ಸೆಲ್ವಿಕ್ ನ ಮೈಂಡ್ ಅನ್ನ ಲೋಕಿ ಕಂಟ್ರೋಲ್ ಮಾಡ್ತಿರೋದ್ರಿಂದಾನೆ ಈ ಮಷೀನ್ ಅನ್ನ ಅವನಿಗೆ ಮಾಡ್ಕೊಡ್ತಿರೋದು. ಆಗ ಲೋಕಿ ಅಲ್ಲಿಗೆ ಬಂದಾಗ ಸೆಲ್ವಿಕ್ ಅವನಿಗೆ ಹೇಳ್ತಾನೆ, ಟೆಸರಕ್ ಎನರ್ಜಿಯನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಆದ್ರೆ ಎರಿಡಿಯಂ ಎಂಬ ಧಾತುವಿನಿಂದ ಕಂಟ್ರೋಲ್ ಮಾಡಬಹುದು, ಯಾಕೆಂದ್ರೆ ಎರಿಡಿಯಂ ಭೂಮಿಗೆ ಬಿಳೋ ಉಲ್ಕಾಪಿಂಡದಿಂದ ಸಿಗುತ್ತೆ ಅಂದಾಗ ಹಾಕಾಯ್ ಲೋಕಿಗೆ ಹೇಳ್ತಾನೆ, ನಮಗೆ ಎರಿಡಿಯಂ ಬೇಕು ಅಂದ್ರೆ ಜರ್ಮನಿಗೆ ಹೋಗಬೇಕು ಅಂತ. ಈ ಕಡೆ ಹೆಲಿಕ್ಯಾರಿಯರ್ ನಲ್ಲಿ ಶೀಲ್ಡ್ ಅವರಿಗೆ ಲೋಕಿಯ ಲೊಕೇಶನ್ ಗೊತ್ತಾಗುತ್ತೆ, ಲೋಕಿ ಈಗ ಜರ್ಮನಿಯಲ್ಲಿ ಇದ್ದಾನೆ ಅಂತ. ಆದ್ರಿಂದ ನಿಕ್ ಫ್ಯೂರಿ ಸ್ಟೀವ್ ರೋಜರ್ಸ್ ಗೆ ಜರ್ಮನಿಗೆ ಹೋಗೋದಕ್ಕೆ ರೆಡಿ ಆಗುವಂತಾನೆ. ಸ್ಟೀವ್ ಕೂಡ ಕ್ಯಾಪ್ಟನ್ ಅಮೆರಿಕಾ ಡ್ರೆಸ್ ನ ಹಾಕೊಂಡು ರೆಡಿ ಆಗ್ತಾನೆ. ಜರ್ಮನಿಯ ಒಂದು ಹಾಲ್ ನಲ್ಲಿ ಪಾರ್ಟಿ ನಡೀತಿದ್ದಾಗ ಅಲ್ಲಿಗೆ ಲೋಕಿ ಎಂಟರ್ ಆಗಿ ಅಲ್ಲಿದ್ದ ಒಬ್ಬ ಜರ್ಮನಿಯ ಆಫೀಸರ್ ನ ಹಿಡಿದು ಅವನ ಕಣ್ಣಿನ ರೆಟಿನಾ ಕಾಪಿಯನ್ನ ತಗೋತಾನೆ. ಆ ರೆಟಿನಾ ಕಾಪಿ ಸೀದಾ ಹೋಗಿ ತಲುಪೋದು ಹಾಕಾಯ್ ಹತ್ರ. ಹಾಕಾಯ್ ಅದನ್ನ ಒಂದು ಮಷಿನ್ ಗೆ ಹಾಕ್ದಾಗ ಆ ಮಷಿನ್ ಅನ್ಲಾಕ್ ಆಗುತ್ತೆ. ನಂತರ ಆ ಲಾಕರ್ ನಲ್ಲಿ ಇದ್ದ ಎರಡಿಯನ್ನ ತಗೊಂಡು ಅವನು ಅಲ್ಲಿಂದ ಹೊರಟೋಗ್ತಾನೆ. ಲೋಕಿಗೆ ಭೂಮಿಯನ್ನ ಆಳ ಒಬ್ಬ ರಾಜನಾಗಬೇಕು ಅನ್ನೋ ತೀವ್ರವಾದ ಇಚ್ಛೆ ಇರುತ್ತೆ. ಆದ್ರಿಂದ ಜನರ ಮುಂದೆ ಅವನ ಪವರ್ಸ್ ಅನ್ನು ತೋರಿಸ್ತಾ ಹೇಳ್ತಾನೆ, ನಾನು ನಿಮ್ಮೆಲ್ಲರಿಗಿಂತ ತುಂಬಾನೇ ಶಕ್ತಿಶಾಲಿ, ನಾನೊಬ್ಬ ದೇವತೆ, ನನ್ನ ಮುಂದೆ ಮಂಡಿ ಊರಿ ನನಗೆ ಗೌರವವನ್ನ ಕೊಡಿ ಅಂತ. ಆಗ ಅಲ್ಲೇ ಇದ್ದ ಒಬ್ಬ ವಯಸ್ಸಾದ ವ್ಯಕ್ತಿ ಎದ್ದು ನಿಂತು ಹೇಳ್ತಾನೆ, ನಿನ್ನಂತವನ ಮುಂದೆ ನಾನು ಮಂಡಿ ಊರಿ ಕೂರೋದಿಲ್ಲ ಅಂತ. ಇದರಿಂದ ಲೋಕಿ ಸೆಪ್ಟರ್ ನಿಂದ ಅವರ ಮೇಲೆ ಅಟ್ಯಾಕ್ ಮಾಡಿದಾಗ ಅಲ್ಲಿಗೆ ಕ್ಯಾಪ್ಟನ್ ಅಮೆರಿಕಾ ಬಂದು ಅವರನ್ನ ಕಾಪಾಡ್ತಾನೆ. ನಂತರ ಹೇಳ್ತಾನೆ, ಕನಸಲು ಅನ್ಕೋಬೇಡ, ಭೂಮಿಯನ್ನ ಆಳ್ಬಹುದು ಅಂತ. ಹಾಗೆ ಕ್ಯಾಪ್ಟನ್ ಹಾಗೂ ಲೋಕಿಯ ನಡುವೆ ಫೈಟ್ ನಡೆಯೋದಕ್ಕೆ ಶುರುವಾಗುತ್ತೆ. ಆಗ ಅಲ್ಲಿಗೆ ಐರನ್ ಮ್ಯಾನ್ ಬಂದು ಎಲ್ಲಾ ವೆಪನ್ ಅನ್ನ ಲೋಕಿಯ ಮೇಲೆ ಪಾಯಿಂಟ್ ಮಾಡ್ತಾನೆ. ಇದರಿಂದ ಹೆದರ್ಕೊಂಡು ಲೋಕಿ ಅವರಿಗೆ ಸರೆಂಡರ್ ಆಗ್ಬಿಡ್ತಾನೆ. ಲೋಕಿನ ಹೆಲಿಕ್ಯಾರಿಯರ್ಗೆ ಕರೆದುಕೊಂಡು ಹೋಗ್ತಿರ್ಬೇಕಾದ್ರೆ ಕ್ಯಾಪ್ಟನ್ ಟೋನಿಗೆ ಹೇಳ್ತಾನೆ, ಲೋಕಿ ಇಷ್ಟು ಸುಲಭವಾಗಿ ಸರೆಂಡರ್ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಇವನ ತಲೆಯಲ್ಲಿ ಬೇರೆ ಏನೋ ಪ್ಲಾನ್ ನಡೀತಿದೆ ಅಂತ. ಹೀಗೆ ಇವರು ಮಾತಾಡ್ತಿರ್ಬೇಕಾದ್ರೆ ಇವರು ಹೋಗ್ತಿದ್ದ ಏರ್ ಕ್ರಾಫ್ಟ್ ನ ಮೇಲೆ ತೋರ್ ಬಂದು ಲ್ಯಾಂಡ್ ಆಗ್ತಾನೆ. ಎಲ್ಲರೂ ಏನಾಗಿರ್ಬೋದು ಅಂತ ಅಂದ್ಕೊಳ್ತಿರ್ಬೇಕಾದ್ರೆ ತೋರ್ ಒಳಗೆ ಬಂದು ಟೋನಿಯ ಮೇಲೆ ಅಟ್ಯಾಕ್ ಮಾಡಿ ಲೋಕಿಯನ್ನ ಕರ್ಕೊಂಡು ಅಲ್ಲಿಂದ ದೂರ ಹೊರಟೋಗ್ತಾನೆ. ಟೋನಿನೂ ಕೂಡ ಅವರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಕ್ಯಾಪ್ಟನ್ ಅಮೆರಿಕಾ ಕೂಡ ಎಲ್ಲಾ ಸಿದ್ಧತೆನ ಮಾಡ್ಕೊಂಡು ಪ್ಲೇನ್ ಇಂದ ಕೆಳಗಡೆ ಹಾರ್ತಾನೆ. ಈ ಕಡೆ ತೋರ್ ಲೋಕಿನ ಒಂದು ಜಾಗದಲ್ಲಿ ಕೂರಿಸಿ ಹೇಳ್ತಾನೆ, ಲೋಕಿ ನೀನು ಸತ್ತೋಗಿದ್ಯಾ ಅಂತ ನಾನು ಹಾಗೆ ಆಸ್ಕರ್ಡ್ ನಲ್ಲಿ ಎಲ್ಲರೂ ಕೂಡ ಅನ್ಕೊಂಡಿದ್ರು, ಆದ್ರೆ ನೀನು ಟೆಸರಕ್ ಹಿಡ್ಕೊಂಡು ಭೂಮಿಯನ್ನೇ ವಶ ಮಾಡ್ಕೊಳಕ್ಕೆ ಹೊರಟಿದ್ಯಾ, ಟೆಸರಕ್ ತುಂಬಾ ಡೇಂಜರಸ್, ಅದನ್ನ ನನಗೆ ಕೊಡು, ನನ್ನ ಜೊತೆ ಆಸ್ಕರ್ ಗೆ ನಡಿ ಹೋಗೋಣ ಅಂದಾಗ ಲೋಕಿ ಟೆಸರಕ್ ನನ್ನ ಹತ್ರ ಇಲ್ಲ ಅಂತಾನೆ. ಥಾರ್ ಮ್ಯೂಲರ್ ನ ಎತ್ಕೊಂಡು ಲೋಕಿನ ಹೆದರಿಸೋಕೆ ಪ್ರಯತ್ನ ಪಡ್ತಿದ್ದಾಗ ಅಲ್ಲಿಗೆ ಐರನ್ ಮ್ಯಾನ್ ಬಂದು ಥಾರ್ ನ ಕಾಡಿನ ಒಳಗಡೆ ಎತ್ಕೊಂಡು ಹೋಗಿ ಬಿಸಾಕ್ತಾನೆ. ನಂತರ ಥಾರ್ ಹಾಗೂ ಐರನ್ ಮ್ಯಾನ್ ನಡುವೆ ಫೈಟ್ ಶುರುವಾಗುತ್ತೆ. ಇಬ್ಬರು ಕೂಡ ಸೋಲೋದಕ್ಕೆ ರೆಡಿ ಆಗಿರೋದಿಲ್ಲ. ಆಗ ಅಲ್ಲಿಗೆ ಕ್ಯಾಪ್ಟನ್ ಅಮೆರಿಕಾ ಬಂದು ಅವರ ಫೈಟ್ ಅನ್ನ ನಿಲ್ಸಿ ಥಾರ್ ಗೆ ಹೇಳ್ತಾನೆ, ನಿನ್ನ ಹ್ಯಾಮರ್ ಅನ್ನ ಕೆಳಗಾಕು ಅಂತ. ಆದ್ರೆ ಗಾಡ್ ಆಗಿದ್ದ ಥಾರ್ ಒಬ್ಬ ಮನುಷ್ಯ ಹೇಳಿದ್ರಿಂದ ಅವನ ಶ್ರೇಷ್ಠ ಆಯುಧವಾದ ಮ್ಯೂಲರ್ ನ ಕೆಳಗಾಕೋದಕ್ಕೆ ಆಗೋದಿಲ್ಲ. ಆದ್ರಿಂದ ಥಾರ್ ಗೆ ತುಂಬಾನೇ ಕೋಪ ಬಂದು ಕ್ಯಾಪ್ಟನ್ ನ ಮೇಲೆ ಅಟ್ಯಾಕ್ ಮಾಡ್ತಾನೆ. ಆದ್ರೆ ಕ್ಯಾಪ್ಟನ್ ನ ಶೀಲ್ಡ್ ತುಂಬಾನೇ ಸ್ಟ್ರಾಂಗ್ ಆಗಿರೋ ವೈಬ್ರೇನಿಯಂ ಇಂದ ಮಾಡಿರೋದು, ಆದ್ರಿಂದ ಅಲ್ಲೊಂದು ದೊಡ್ಡ ಬ್ಲಾಸ್ಟ್ ಆಗುತ್ತೆ. ನಂತರ ಇವರು ಮೂರು ಜನ ಒಂದೇ ಕಾರಣಕ್ಕೆ ಜಗಳ ಆಡ್ತಿರೋದು ಅಂತ ಗೊತ್ತಾದ್ಮೇಲೆ ಸುಮ್ಮನಾಗ್ತಾರೆ. ನಂತರ ಲೋಕಿನ ಹೆಲಿಕ್ಯಾರಿಯರ್ಗೆ ಕರೆದುಕೊಂಡು ಹೋಗಿ ಬಂಧಿಸ್ತಾರೆ. ಥಾರ್ ಕೂಡ ಅವೆಂಜರ್ಸ್ ಟೀಮ್ ಸೇರ್ಕೊತಾನೆ. ನಂತರ ಥಾರ್ ಎಲ್ಲರಿಗೂ ಹೇಳ್ತಾನೆ, ಲೋಕಿ ಟೆಸರಕ್ ನ ಸಹಾಯದಿಂದ ಸ್ಪೇಸ್ ನಲ್ಲಿ ಪೋರ್ಟಲ್ ಓಪನ್ ಮಾಡಬೇಕು ಅಂತಿದ್ದಾನೆ. ಆ ಪೋರ್ಟಲ್ ನಿಂದ ಚಿತ್ತೋರಿ ಎಂಬ ಆರ್ಮಿ ಬಂದು ಪ್ರಪಂಚವನ್ನೇ ನಾಶ ಮಾಡ್ತವೆ. ಅದು ಆಸ್ಕಳಿಗೆ ಸೇರಿದ ಆರ್ಮಿ ಅಲ್ಲ, ಅದು ಯಾರಿಗೆ ಸೇರಿದ ಆರ್ಮಿ ಅಂತಾನು ಕೂಡ ಗೊತ್ತಿಲ್ಲ. ಲೋಕಿಯ ಆರ್ಮಿಯ ಸಹಾಯದಿಂದ ಭೂಮಿಯನ್ನ ತನ್ನ ವಶಕ್ಕೆ ತಗೋಬೇಕು ಅಂತ ಹೊರಟಿದ್ದಾನೆ ಅಂತ ಹೇಳಿದಾಗ ಅದೇ ಸಮಯಕ್ಕೆ ಅಲ್ಲಿಗೆ ಟೋನಿ ಬಂದು ಹೇಳ್ತಾನೆ, ಥಾರ್ ಹೇಳ್ತಿರೋದು ಸರಿನೇ, ಲೋಕಿ ಎರಡಿಯಂನ ಯಾಕೆ ಕದ್ದಿದ್ದಾನೆ ಅಂದ್ರೆ ಟೆಸರಕ್ ಎನರ್ಜಿಯನ್ನ ಕಂಟ್ರೋಲ್ ಮಾಡೋದಕ್ಕೆ. ಲೋಕಿ ಸ್ಪೇಸ್ ನಲ್ಲಿ ಪೋರ್ಟಲ್ ಓಪನ್ ಮಾಡೋದಕ್ಕೆ ತುಂಬಾ ಎಲೆಕ್ಟ್ರಿಸಿಟಿ ಅವಶ್ಯಕತೆ ಇದೆ. ಇಡೀ ಅಮೆರಿಕದಲ್ಲಿ ನನ್ನ ಸ್ಟಾರ್ಕ್ ಟವರ್ ನ ಬಿಟ್ರೆ ಇನ್ನೆಲ್ಲೂ ಕೂಡ ಅವನಿಗೆ ಅಷ್ಟು ಎಲೆಕ್ಟ್ರಿಸಿಟಿ ಸಿಗೋದಿಲ್ಲ. ಅಂದ್ರೆ ಆ ಪೋರ್ಟಲ್ ಅನ್ನ ಸ್ಟಾರ್ಕ್ ಟವರ್ ಇಂದಾನೇ ಓಪನ್ ಮಾಡಬೇಕು ಅಂತ ಲೋಕಿ ಅಂದ್ಕೊಂಡಿರ್ತಾನೆ. ಆಗ ಅಲ್ಲಿಗೆ ನಿಕ್ ಫ್ಯೂರಿ ಬಂದು ಟೋನಿ ಹಾಗೂ ಬ್ರೂಸ್ ಬ್ಯಾನರ್ ಗೆ ಟೆಸರಕ್ ಎಲ್ಲಿದೆ ಅಂತ ಅದ್ರ ಲೊಕೇಶನ್ ಅನ್ನ ಕಂಡುಹಿಡಿಯಿರಿ ಅಂತ ಕಳಿಸ್ತಾನೆ. ಹೀಗೆ ಇವರೆಲ್ಲ ಅಲ್ಲಿ ಕೆಲಸ ಮಾಡ್ತಿದ್ದಾಗ ಇವರಿಗೆ ಒಂದು ವಿಷಯ ಗೊತ್ತಾಗುತ್ತೆ, ಅದೇನಂದ್ರೆ ಶೀಲ್ಡ್ ಏಜೆನ್ಸಿ ಅವರು ತುಂಬಾ ಡೇಂಜರಸ್ ಆಗಿರೋ ವೆಪನ್ ಗಳನ್ನ ತಯಾರಿಸಿದ್ದಾರೆ ಅಂತ. ಆಗ ಅಲ್ಲಿಗೆ ನಿಕ್ ಫ್ಯೂರಿ ಬಂದು ಅವರಿಗೆ ಹೇಳ್ತಾನೆ, ನಾವು ಡೇಂಜರಸ್ ಆಗಿರೋ ವೆಪನ್ಸ್ ಗಳನ್ನ ತಯಾರಿಸ್ತಿರೋದಕ್ಕೆ ಒಂದು ಕಾರಣ ಕೂಡ ಇದೆ. ಒಂದು ವರ್ಷದ ಹಿಂದೆ ಥಾರ್ ಭೂಮಿಗೆ ಬಂದಾಗ ಥಾರ್ ನ ಹುಡ್ಕೊಂಡು ಡಿಸ್ಟ್ರಾಯರ್ ಕೂಡ ಭೂಮಿಗೆ ಬಂದು ಮನುಷ್ಯರನ್ನ ಕೊಲ್ಲೋದಕ್ಕೆ ಮುಂದಾಗಿತ್ತು. ಆಗ್ಲೇ ನಮ್ಗೆ ಗೊತ್ತಾಗಿದ್ದು ಭೂಮಿಯಿಂದ ಹೊರಗೂ ಕೂಡ ಜೀವಿಗಳಿರ್ತಾವೆ ಅಂತ. ಆ ಜೀವಿಗಳೇನಾದ್ರೂ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ಇರುವೆಗಳ ರೀತಿ ಅವರಿಗೆ ಕಾಣ್ತೀವಿ.
ಆದ್ರಿಂದ ನಮ್ಮ ಭೂಮಿಯನ್ನ ಕಾಪಾಡೋದಕ್ಕೆ ವೆಪನ್ಗಳನ್ನ ತಯಾರಿಸಿದ್ದು ಅಂತ ಹೀಗೆ ಇವರೆಲ್ಲ ಮಾತಾಡ್ತಿರ್ತಾರೆ. ಆದ್ರೆ ಹೊರಗಡೆ ಲೋಕಿಯ ವಶದಲ್ಲಿದ್ದ ಹಾಕಾಯ್ ಹೆಲಿಕ್ಯಾರಿಯರ್ನ ಒಂದು ಇಂಜಿನ್ ಅನ್ನ ಬ್ಲಾಸ್ಟ್ ಮಾಡ್ತಾನೆ. ಹಾಗೆ ಕೆಲವು ಜನರ ಜೊತೆ ಹೆಲಿಕ್ಯಾರಿಯರ್ನ ಒಳಗಡೆ ಎಂಟರ್ ಆಗಿ ಲೋಕಿನ ಅಲ್ಲಿಂದ ಬಿಡಿಸ್ಕೊಂಡು ಹೋಗೋದಕ್ಕೆ ಮುಂದಾಗ್ತಾನೆ. ಈ ಕಡೆ ಬ್ರೂಸ್ ಬ್ಯಾನರ್ಗೆ ಹೆಲಿಕ್ಯಾರಿಯರ್ ಬ್ಲಾಸ್ಟ್ ಆಗಿದ್ರಿಂದ ತುಂಬಾ ಕೋಪ ಬಂದು ಹಲ್ಕ್ ಆಗಿ ಕನ್ವರ್ಟ್ ಆಗ್ತಾನೆ. ಲೋಕಿಯ ಪ್ಲಾನ್ ಕೂಡ ಇದೇ ಆಗಿತ್ತು, ಹೆಲಿಕ್ಯಾರಿಯರ್ ನಲ್ಲಿ ಬ್ರೂಸ್ ಬ್ಯಾನರ್ ಗೆ ಕೋಪ ಬರೋ ತರ ಮಾಡಿ ಹೆಲಿಕ್ಯಾರಿಯರ್ ನ ನಾಶ ಮಾಡಬೇಕು ಅಂತ. ಬ್ರೂಸ್ ಹಲ್ಕ್ ಆಗಿ ಕನ್ವರ್ಟ್ ಆದ್ಮೇಲೆ ಲೋಕಿ ಅಂದುಕೊಂಡಂಗೆ ಅಲ್ಲೆಲ್ಲ ಧ್ವಂಸ ಮಾಡೋದಕ್ಕೆ ಶುರು ಮಾಡ್ತಾನೆ. ಥೋರ್ ಹಲ್ಕ್ ನ ಜೊತೆ ಫೈಟ್ ಮಾಡಿ ಹಲ್ಕ್ ನ ಶಾಂತಗೊಳಿಸೋದಕ್ಕೆ ನೋಡ್ತಾನೆ, ಆದ್ರೆ ಆಗೋದಿಲ್ಲ. ಯಾಕೆಂದ್ರೆ ಈ ಫೈಟ್ ನಿಂದ ಹಲ್ಕ್ ಗೆ ಇನ್ನೂ ಕೂಡ ಕೋಪ ಜಾಸ್ತಿ ಬರ್ತಿರುತ್ತೆ. ಕೋಪ ಜಾಸ್ತಿ ಆದಷ್ಟು ಹಲ್ಕ್ ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗ್ತಾನೆ. ಹಲ್ಕ್ ನ ಮೇಲೆ ಶೀಲ್ಡ್ ಅವರು ಪ್ಲೇನ್ ನಿಂದ ಅಟ್ಯಾಕ್ ಮಾಡಿಸಿದಾಗ ಹಲ್ಕ್ ಹಾರಿ ಆ ಪ್ಲೇನ್ ಅನ್ನ ಹಿಡಿದು ಧ್ವಂಸ ಮಾಡಿ ಕ್ರಾಶ್ ಮಾಡಿಬಿಡ್ತಾನೆ. ಆದ್ರೆ ಆ ಪ್ಲೇನ್ ನ ಜೊತೆ ಹಲ್ಕ್ ಕೂಡ ಕೆಳಗೆ ಬೀಳ್ತಿರ್ತಾನೆ. ಲೋಕಿ ಪ್ರಿಸನ್ ಬಾಕ್ಸ್ ಇಂದ ರಿಲೀಸ್ ಆಗಿರ್ತಾನೆ. ಆದ್ರಿಂದ ಥೋರ್ ಮತ್ತೆ ಅವನನ್ನ ಅದರ ಒಳಗಡೆ ಲಾಕ್ ಮಾಡಕ್ಕೆ ಹೋದಾಗ ಲೋಕಿ ಅವನ ಮ್ಯಾಜಿಕ್ ಶಕ್ತಿಯಿಂದ ಥೋರ್ನ ಒಳಗಡೆ ಹಾಕಿ ಲಾಕ್ ಮಾಡಿಬಿಡ್ತಾನೆ. ಲೋಕಿನ ತಡೆಯೋಕೆ ಕೋಲ್ಸನ್ ಒಂದು ವೆಪನ್ ಹಿಡ್ಕೊಂಡು ಅಲ್ಲಿಗೆ ಬರ್ತಾನೆ. ಆದ್ರೆ ಲೋಕಿ ಅವನ ಮ್ಯಾಜಿಕ್ ಶಕ್ತಿಯಿಂದ ಕೋಲ್ಸನ್ ನ ಕೊಂದೆ ಹಾಕ್ಬಿಡ್ತಾನೆ. ಇದರಿಂದ ಥೋರ್ ಗೆ ತುಂಬಾನೇ ಬೇಜಾರಾಗುತ್ತೆ. ನಂತರ ಲೋಕಿ ಥೋರ್ ಇದ್ದ ಪ್ರಿಸನ್ ಬಾಕ್ಸ್ ಅನ್ನ 30,000 ಅಡಿಗಳ ಕೆಳಕ್ಕೆ ಬಿಸಾಕ್ತಾನೆ. ಆಗ ಬಾಕ್ಸ್ ತುಂಬಾ ವೇಗವಾಗಿ ಕೆಳಗಡೆ ಬೀಳ್ತಿರುತ್ತೆ. ಇನ್ನೇನು ಆ ಬಾಕ್ಸ್ ಕೆಳಗಡೆ ಬೀಳ್ಬೇಕು ಅನ್ನೋದ್ರಲ್ಲಿ ಥೋರ್ ಸೇಫ್ ಆಗಿ ಅದರಿಂದ ಹೊರಗಡೆ ಬರ್ತಾನೆ. ಹಾಕೈ ಹಾಗೂ ಬ್ಲಾಕ್ ವಿಡೋ ಫೈಟ್ ಮಾಡ್ತಿದ್ದಾಗ ಹಾಕೈ ತನಗೆ ಏಟ್ ಬಿದ್ದು ಲೋಕಿಯ ಕಂಟ್ರೋಲ್ ಇಂದ ಹೊರಗಡೆ ಬರ್ತಾನೆ. ಐರನ್ ಮ್ಯಾನ್ ಹಾಗೂ ಕ್ಯಾಪ್ಟನ್ ಅಮೆರಿಕಾ ಬ್ಲಾಸ್ಟ್ ಆಗಿದ್ದ ಇಂಜಿನ್ ಅನ್ನ ಸರಿ ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ನಂತರ ಐರನ್ ಮ್ಯಾನ್ ಇಂಜಿನ್ ಪ್ಯಾನಲ್ ನ ತಿರುಗಿಸ್ತಾ ಮತ್ತೆ ಸ್ಟಾರ್ಟ್ ಆಗೋ ರೀತಿ ಮಾಡ್ತಾನೆ. ಆದ್ರೆ ಈ ಕಡೆ ಲೋಕಿ ಅಲ್ಲಿಂದ ತಪ್ಪಿಸ್ಕೊಂಡು ಹೊರಟೋಗ್ತಾನೆ. ಕೋಲ್ಸನ್ ಸತ್ತಿರೋದ್ರಿಂದ ಎಲ್ಲರೂ ತುಂಬಾ ಬೇಜಾರಾಗಿರ್ತಾರೆ. ನಿಕ್ ಫ್ಯೂರಿ ಅವರಿಗೆ ಹೇಳ್ತಾನೆ, ಕೋಲ್ಸನ್ ಅವೆಂಜರ್ಸ್ ಟೀಮ್ ಕಂಪ್ಲೀಟ್ ಸೆಟಪ್ ಆಗಿ ಭೂಮಿಯನ್ನ ಕಾಪಾಡಬೇಕು ಅನ್ನೋ ಆಸೆಯನ್ನ ಇಟ್ಕೊಂಡಿದ್ದ, ಅದಕ್ಕೋಸ್ಕರ ಪ್ರಾಣ ಕೂಡ ತ್ಯಾಗ ಮಾಡಿದ್ದಾನೆ. ಆ ತ್ಯಾಗ ವ್ಯರ್ಥವಾಗಬಾರ್ದು ಅಂದಾಗ ಕ್ಯಾಪ್ಟನ್ ಹಾಗೂ ಟೋನಿ ಲೋಕಿಯಿಂದ ಭೂಮಿಯನ್ನ ಕಾಪಾಡಬೇಕು ಅಂತ ರೆಡಿ ಆಗ್ತಾರೆ. ಈ ಕಡೆ ಬ್ರೂಸ್ ಬ್ಯಾನರ್ ಒಂದು ಬಿಲ್ಡಿಂಗ್ ನ ಮೇಲೆ ಬಂದು ಬಿದ್ದಿರ್ತಾನೆ. ಆಗ ಅಲ್ಲೇ ಇದ್ದ ಒಬ್ಬ ವಯಸ್ಸಾದ ವ್ಯಕ್ತಿ ಅವನಿಗೆ ಹಾಕೊಳ್ಳಕ್ಕೆ ಬಟ್ಟೆ ಕೊಡ್ತಾನೆ. ಹಾಕೈ ಕೂಡ ನಿಧಾನವಾಗಿ ರಿಕವರ್ ಆಗ್ತಿರ್ತಾನೆ. ಈ ಕಡೆ ಥೋರ್ ಒಂದು ಥಂಡರ್ ಸ್ಟ್ರೈಕ್ ನ ಜೊತೆ ಯುದ್ಧಕ್ಕೆ ರೆಡಿ ಆಗ್ತಾನೆ. ಐರನ್ ಮ್ಯಾನ್ ಸ್ಟಾರ್ಕ್ ಟವರ್ ನ ಮೇಲೆ ಪೋರ್ಟಲ್ ಓಪನ್ ಮಾಡೋದಕ್ಕೆ ರೆಡಿ ಮಾಡಿಟ್ಟಿದ್ದ ಮಷೀನ್ ಹತ್ರ ಬಂದು ಅದನ್ನ ನಾಶ ಮಾಡಕ್ಕೆ ನೋಡ್ತಾನೆ, ಆದ್ರೆ ಆಗೋದಿಲ್ಲ. ಸ್ಟಾರ್ಕ್ ಟವರ್ ನಲ್ಲಿ ಲೋಕಿ ಕೂಡ ಇರ್ತಾನೆ. ಆದ್ರಿಂದ ಟೋನಿ ಲೋಕಿ ಹತ್ರ ಮಾತಾಡೋ ರೀತಿ ಬಂದು ಅವನು ಹೊಸ ಐರನ್ ಮ್ಯಾನ್ ಸೂಟ್ ನ ರಿಮೋಟ್ ಕಂಟ್ರೋಲರ್ ನ ಹಾಕೋಬಿಡ್ತಾನೆ. ಯಾವಾಗ ಲೋಕಿ ಟೋನಿನ ಬಿಲ್ಡಿಂಗ್ ಇಂದ ಕೆಳಕ್ಕೆ ಎಸಿತಾನೋ ಆಗ ಟೋನಿ ಹೊಸ ಸೂಟ್ ಅನ್ನ ಆಕ್ಟಿವ್ ಮಾಡ್ತಾನೆ. ನಂತರ ಅಲ್ಲಿಗೆ ಹೊಸ ಐರನ್ ಮ್ಯಾನ್ ಸೂಟ್ ಬಂದು ಟೋನಿ ಬಾಡಿಗೆ ಫಿಟ್ ಆಗುತ್ತೆ. ಈ ಕಡೆ ಟೆಸರಕ್ ಫಿಕ್ಸ್ ಆಗಿದ್ದ ಆ ಮಷೀನ್ ಆಕ್ಟಿವೇಟ್ ಆಗಿ ಪೋರ್ಟಲ್ ಓಪನ್ ಆಗೋದಕ್ಕೆ ಶುರುವಾಗುತ್ತೆ. ಆ ಪೋರ್ಟಲ್ ಇಂದ ಥಾನೋಸ್ ನ ಚಿತ್ತೋರಿ ಆರ್ಮಿ ಭೂಮಿಗೆ ಬರೋದಕ್ಕೆ ಶುರುವಾಗುತ್ತೆ. ಟೋನಿ ಬರ್ತಿದ್ದ ಆ ಏಲಿಯನ್ಗಳನ್ನ ನಿಲ್ಸೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾನೆ, ಆದ್ರೆ ಅವುಗಳು ತುಂಬಾ ಜಾಸ್ತಿ ಇರ್ತವೆ. ಆ ಏಲಿಯನ್ಗಳು ಭೂಮಿಗೆ ಬರ್ತಿದ್ದಂಗೆನೆ ಜನರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತವೆ. ಪೋರ್ಟಲ್ ನಿಂದ ಏಲಿಯನ್ಗಳು ಬರ್ತಿದ್ದನ್ನ ನೋಡಿದ ಉಳಿದ ಅವೆಂಜರ್ಸ್ ಗಳು ಅವುಗಳ ಜೊತೆ ಯುದ್ಧ ಮಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ಲಾ ಅವೆಂಜರ್ಸ್ ಗಳು ಒಂದು ಕಡೆ ಸೇರಿ ಇವುಗಳನ್ನ ಹೇಗೆ ಸೋಲಿಸೋದು ಅಂತ ಡಿಸ್ಕಸ್ ಮಾಡ್ತಿದ್ದಾಗ ಅಲ್ಲಿಗೆ ಬ್ರೂಸ್ ಬ್ಯಾನರ್ ಬಂದು ಲೇಟ್ ಆಗಿದ್ದಕ್ಕೆ ಸಾರಿ ಅಂತಾನೆ. ಆಗ ಅದೇ ಸಮಯಕ್ಕೆ ಐರನ್ ಮ್ಯಾನ್ ಒಂದು ದೊಡ್ಡ ಏಲಿಯನ್ ಅನ್ನ ಅಲ್ಲಿಗೆ ಕರೆದುಕೊಂಡು ಬರ್ತಿರ್ತಾನೆ. ಅದನ್ನ ನೋಡಿದ ಬ್ರೂಸ್ ಬ್ಯಾನರ್ ಅದನ್ನ ಎದುರಿಸೋಕೆ ಅದ್ರ ಹತ್ರ ಹೋಗ್ತಿದ್ದಾಗ ಕ್ಯಾಪ್ಟನ್ ಅವನ ಹತ್ರ ಬಂದು ಹೇಳ್ತಾನೆ, ಬ್ರೂಸ್ ಇದೇ ಸರಿಯಾದ ಸಮಯ ನೀನು ಕೋಪ ಮಾಡ್ಕೊಳ್ಳೋಕೆ ಅಂತ. ಆಗ ಬ್ರೂಸ್ ಬ್ಯಾನರ್ ಹೇಳ್ತಾನೆ, ಅದೇ ನನ್ನ ಸೀಕ್ರೆಟ್ ಕ್ಯಾಪ್ಟನ್, ನಾನು ಯಾವಾಗ್ಲೂ ಕೋಪದಲ್ಲೇ ಇರ್ತೀನಿ ಅಂತ ಹೇಳಿ ಆ ದೊಡ್ಡ ಏಲಿಯನ್ ಗೆ ಒಂದೇ ಏಟಿನಲ್ಲಿ ನಕ್ಷತ್ರ ತೋರಿಸ್ಬಿಡ್ತಾನೆ. ಥೋರ್ ತನ್ನ ಥಂಡರ್ ಪವರ್ ನಿಂದ ಪೋರ್ಟಲ್ ಕಡೆಗೆ ಅಟ್ಯಾಕ್ ಮಾಡ್ತಾನೆ. ಈ ಕಡೆ ಹೆಲಿಕ್ಯಾರಿಯರ್ ನಲ್ಲಿ ನಿಕ್ ಫ್ಯೂರಿಗೆ ಶೀಲ್ಡ್ ನ ಹೈಕಮಾಂಡ್ ನಿಂದ ಆರ್ಡರ್ ಬರುತ್ತೆ. ನ್ಯೂಯಾರ್ಕ್ ಸಿಟಿಯ ಮೇಲೆ ನ್ಯೂಕ್ಲಿಯರ್ ಬಾಂಬ್ ಅನ್ನ ಹಾಕಿ ಏಲಿಯನ್ಗಳ ಜೊತೆಗೆ ಪೋರ್ಟಲ್ ಓಪನ್ ಆಗಿರೋ ಮಷೀನ್ ಕೂಡ ನಾಶ ಆಗುತ್ತೆ ಅಂತ, ಯಾಕೆಂದ್ರೆ ಇದರಿಂದ ಹೊರಗಿನ ಪ್ರಪಂಚಕ್ಕೆ ತೊಂದರೆ ಆಗಬಾರದು ಅಂತ. ನಿಕ್ ಫ್ಯೂರಿ ಅದಕ್ಕೆ ಒಪ್ಕೊಳ್ಳೋದಿಲ್ಲ, ಆ ಸಿಟಿಯಲ್ಲಿ ತುಂಬಾ ಅಮಾಯಕ ಜನರು ಇದ್ದಾರೆ ಅಂತ. ಆದ್ರೆ ನಿಕ್ ಫ್ಯೂರಿಯ ಮಾತನ್ನ ಕೇಳದೆ ಒಂದು ಪ್ಲೇನ್ ನ್ಯೂಕ್ಲಿಯರ್ ಮಿಸೈಲ್ ನ ತಗೊಂಡು ಅಲ್ಲಿಂದ ಹೊರಟೋಗುತ್ತೆ. ಆಗ ನಿಕ್ ಫ್ಯೂರಿ ನ್ಯೂಕ್ಲಿಯರ್ ಮಿಸೈಲ್ ಅನ್ನ ನ್ಯೂಯಾರ್ಕ್ ನ ಮೇಲೆ ಆಗ್ತಿರೋ ವಿಷಯವನ್ನ ಟೋನಿಗೆ ಹೇಳಿದಾಗ ಟೋನಿ ಕೂಡ ಅದನ್ನ ತಡೆಯೋದಕ್ಕೆ ಹೋಗ್ತಾನೆ. ನ್ಯೂಯಾರ್ಕ್ ಸಿಟಿ ಕಡೆಗೆ ನ್ಯೂಕ್ಲಿಯರ್ ಬಾಂಬ್ ಅನ್ನ ಲಾಂಚ್ ಮಾಡೇ ಬಿಡ್ತಾರೆ. ನಂತರ ಲೋಕಿ ಇದ್ದ ಜಾಗಕ್ಕೆ ಹಲ್ಕ್ ಬಂದು ಲೋಕಿಯ ಮೇಲೆ ಅಟ್ಯಾಕ್ ಮಾಡ್ತಿದ್ದಾಗ ಲೋಕಿ ಹಲ್ಕ್ ಗೆ ಹೇಳ್ತಾನೆ, ನಾನೊಬ್ಬ ದೇವತೆ, ನನ್ನ ಮುಂದೆ ಮಂಡಿ ಊರಿ ನನಗೆ ಗೌರವವನ್ನು ಕೊಡು ಅಂದಾಗ ಹಲ್ಕ್ ಗೆ ಕೋಪ ಬಂದು ಲೋಕಿನ ತುಂಬಾ ಕ್ರೂರವಾಗಿ ಬಟ್ಟೆ ಒಗ್ದಂಗೆ ಒಗ್ದು ಅವನನ್ನ ಅಲ್ಲೇ ಬಿಸಾಕಿ ಹೊರಟೋಗ್ತಾನೆ. ಈಗ ಲೋಕಿಯ ಸ್ಥಿತಿ ಹೇಗಿದೆ ಅನ್ನೋದನ್ನ ನೀವೇ ನೋಡಬಹುದು. ಈ ಕಡೆ ಬ್ಲಾಕ್ ವಿಡೋ ಪೋರ್ಟಲ್ ಓಪನ್ ಆಗಿದ್ದ ಮಷೀನ್ ಹತ್ರ ಬಂದು ಲೋಕಿಯ ಸೆಪ್ಟರ್ ನಿಂದ ಆ ಪೋರ್ಟಲ್ ಅನ್ನ ಕ್ಲೋಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ತಾಳೆ. ಅದಕ್ಕೆ ಸೆಲ್ವಿ ಕೂಡ ಹೆಲ್ಪ್ ಮಾಡ್ತಿರ್ತಾನೆ, ಯಾಕೆಂದ್ರೆ ಅವನು ಕೂಡ ಈಗ ಲೋಕಿಯ ಕಂಟ್ರೋಲ್ ನಿಂದ ಹೊರಗಡೆ ಬಂದಿರ್ತಾನೆ. ಆ ಪೋರ್ಟಲ್ ಅನ್ನ ಕ್ಲೋಸ್ ಮಾಡೋದಕ್ಕೆ ಮುಂದಾಗಿ ಬ್ಲಾಕ್ ವಿಡೋ ಎಲ್ಲರಿಗೂ ಹೇಳ್ತಾಳೆ, ನನಗೆ ಪೋರ್ಟಲ್ ಅನ್ನ ಕ್ಲೋಸ್ ಮಾಡೋದಕ್ಕೆ ಸಾಧ್ಯ ಆಗ್ತಿದೆ ಅಂತ. ಕ್ಯಾಪ್ಟನ್ ಕ್ಲೋಸ್ ಮಾಡ್ಬಿಡು ಅಂತಾನೆ.
ಆದ್ರೆ ಟೋನಿ ಬೇಡ ಸಿಟಿಯ ಕಡೆಗೆ ಒಂದು ನ್ಯೂಕ್ಲಿಯರ್ ಮಿಸೈಲ್ ಬರ್ತಿದೆ ಅದನ್ನ ಎಲ್ಲಿಗೆ ತಲುಪಿಸಬೇಕು ಅಂತ ನನಗೆ ಗೊತ್ತು ಅಂತ ಹೇಳಿ ಆ ಮಿಸೈಲ್ ಅನ್ನು ಹಿಡ್ಕೊಂಡು ಸೀದಾ ಸಿಟಿ ಕಡೆಗೆ ಹೋಗ್ತಾನೆ ಆ ಮಿಸೈಲ್ ಇನ್ನೇನೋ ಸ್ಟಾರ್ ಟವರ್ ಗೆ ಕ್ರ್ಯಾಶ್ ಆಗಬೇಕು ಅನ್ನೋಸಲ್ಲಿ ಟೋನಿ ಅದನ್ನ ಪೋರ್ಟಲ್ ಕಡೆಗೆ ತಿರುಗಿಸಿ ಪೋರ್ಟಲ್ ಒಳಗಡೆ ತಗೊಂಡು ಹೋಗ್ತಾನೆ ಇದರಿಂದ ಶೀಲ್ಡ್ ನ ಎಲ್ಲಾ ಟೀಮ್ ನವರಿಗೂ ಕೂಡ ತುಂಬಾ ಸಂತೋಷ ಆಗುತ್ತೆ ಯಾಕಂದ್ರೆ ಯಾರಿಗೂ ಕೂಡ ಇಷ್ಟ ಇರಲಿಲ್ಲ ಏಲಿಯನ್ ಗಳಿಂದ ಒಂದು ಸಿಟಿಯನ್ನೇ ನಾಶ ಮಾಡೋದು ಟೋನಿ ಆ ಮಿಸೈಲ್ ನ ಚಿತ್ತೋರಿ ಆರ್ಮಿ ಶಿಪ್ ಕಡೆಗೆ ಬಿಡ್ತಾನೆ ಅಸಲಿ ಸೂಟ್ ನ ಪವರ್ ಕೂಡ ಖಾಲಿ ಆಗಿರುತ್ತೆ ನ್ಯೂಕ್ಲಿಯರ್ ಮಿಸೈಲ್ ಆ ಶಿಪ್ ಗೆ ಕ್ರ್ಯಾಶ್ ಆಗಿ ಒಂದು ದೊಡ್ಡ ಬ್ಲಾಸ್ಟ್ ಆಗುತ್ತೆ ಆ ಶಿಪ್ ನಾಶ ಆಗಿದ್ರಿಂದ ಭೂಮಿಯಲ್ಲಿರೋ ಏಲಿಯನ್ ಗಳೆಲ್ಲ ಅವಾಗವೇ ಬಿದೋಗ್ತವೆ ಟೋನಿ ಇನ್ನು ಬರ್ದೇ ಇರೋದನ್ನ ನೋಡಿ ಆ ಬ್ಲಾಸ್ಟ್ ಪೋರ್ಟಲ್ ನಿಂದ ಭೂಮಿಗೆ ಬಂದ್ಬಿಡುತ್ತೆ ಅಂತ ಕ್ಯಾಪ್ಟನ್ ಪೋರ್ಟಲ್ ನ ಕ್ಲೋಸ್ ಮಾಡೋದಕ್ಕೆ ಬ್ಲಾಕ್ ವಿಡೋ ಗೆ ಹೇಳ್ತಾನೆ ಬ್ಲಾಕ್ ವಿಡೋ ಕೂಡ ಪೋರ್ಟಲ್ ಅನ್ನು ಕ್ಲೋಸ್ ಮಾಡಿಬಿಡ್ತಾಳೆ ಅದು ಇನ್ನೇನು ಸಂಪೂರ್ಣವಾಗಿ ಕ್ಲೋಸ್ ಆಗಬೇಕು ನೋಡ್ಸಲ್ಲಿ ಟೋನಿ ಆ ಪೋರ್ಟಲ್ ನಿಂದ ಹೊರಗಡೆ ಬಂದ್ಬಿಡ್ತಾನೆ ಸೂಟ್ ನಲ್ಲಿ ಪವರ್ ಇಲ್ಲದೆ ಇರೋದ್ರಿಂದ ಟೋನಿ ವೇಗವಾಗಿ ಕೆಳಗಡೆ ಬಿಳ್ತಿರ್ತಾನೆ ಆಗ ಹಲ್ಕ್ ಅವನನ್ನ ಹಿಡಿದು ಅವನ ಪ್ರಾಣವನ್ನ ಕಾಪಾಡ್ತಾನೆ ಐರನ್ ಮ್ಯಾನ್ ಮಾಸ್ಕ್ ಅನ್ನು ತೆಗೆದು ನೋಡಿದ್ರೆ ಟೋನಿ ಮೂರ್ಛೆ ಹೋಗಿರ್ತಾನೆ ಆಗ ಹಲ್ಕ್ ಅವನನ್ನ ಎಬ್ಬಿಸಿದಾಗ ನಾವು ಗೆದ್ವಿ ಅಂತ ಕ್ಯಾಪ್ಟನ್ ಹೇಳ್ತಾನೆ ವಾವ್ ನಾವು ಗೆದ್ಬಿಟ್ವಿ ಅಂತ ಟೋನಿ ತುಂಬಾ ಖುಷಿಯಿಂದ ಕೇಳಿದಾಗ ಥಾರ್ ಹೇಳ್ತಾನೆ ಇನ್ನು ಕೆಲಸ ಮುಗ್ದಿಲ್ಲ ಅಂತ ನಂತರ ಸೀನ್ ಲೋಕಿ ಕಡೆಗೆ ಶಿಫ್ಟ್ ಆಗುತ್ತೆ ಹಲ್ಕ್ ಮಾಡಿರೋ ಸ್ಥಿತಿಯಿಂದ ಸುಧಾರಿಸಿಕೊಂಡು ಎದ್ದೇಳ್ತಿರ್ತಾನೆ ಆದ್ರೆ ಅವೆಂಜರ್ಸ್ ಗಳು ಬಂದು ಅವನನ್ನ ಬಂಧಿಸ್ತಾರೆ ಮುಂದಿನ ಸೀನ್ ನಲ್ಲಿ ತೋರಿಸ್ತಾರೆ ಅವೆಂಜರ್ಸ್ ಗಳು ಸಿಟಿಯನ್ನ ಕಾಪಾಡಿರೋದ್ರಿಂದ ಜನರೆಲ್ಲ ಅವರನ್ನ ಹಾರಿ ಹೊಗಳುತ್ತಿರ್ತಾರೆ ಮೂವಿಯ ಕೊನೆಯಲ್ಲಿ ಥಾರ್ ಟೆಸರಕ್ನ ತಗೊಂಡು ಲೋಕಿನ ಜೊತೆಯಲ್ಲೇ ಕರ್ಕೊಂಡು ಆಸ್ಗಾರ್ಡ್ ಗೆ ಹೋಗ್ತಾನೆ ಹಾಗೆ ಎಲ್ಲಾ ಅವೆಂಜರ್ಸ್ ಗಳು ಕೂಡ ಅವರವರ ಜೀವನಕ್ಕೆ ಹಿಂದಿರುತ್ತಾರೆ ಟೋನಿ ಪೆಪ್ಪರ್ ಪೋರ್ಟ್ ಜೊತೆ ಸೇರಿ ಸ್ಟಾರ್ ಟವರ್ ನ ಮತ್ತೆ ರೆಡಿ ಮಾಡಿಸ್ತಾನೆ ನಂತರ ಈ ಮೂವಿಯ ಪೋಸ್ಟ್ ಕ್ರೆಡಿಟ್ ಸೀನ್ ಅಲ್ಲಿ ತೋರಿಸ್ತಾರೆ ಮೀಡಿಯೇಟರ್ ಆಗಿರುವ ದ ಅದರ್ಸ್ ಥಾನೋಸ್ ಕೇಳ್ತಾನೆ ನಾವು ಯುದ್ಧದಲ್ಲಿ ಸೋತ್ವಿ ಲೋಕಿ ಹೇಳಿದ ಹಾಗೆ ಮನುಷ್ಯರು ಭಯ ಪಡೋರಲ್ಲ ಮನುಷ್ಯರನ್ನ ಕೆಣಕೋದು ಒಂದೇ ನಮ್ಮ ಸಾವನ್ನ ನಾವೇ ತಂದುಕೊಳ್ಳೋದು ಒಂದೇ ಅಂತ ಆಗ ಮಾರ್ವೆಲ್ ಸಿನಿಮ್ಯಾಟಿಕ್ ಯೂನಿವರ್ಸ್ ನಲ್ಲಿ ಮೊದಲನೇ ಬಾರಿಗೆ ಥಾನೋಸ್ ನ ತೋರಿಸ್ತಾರೆ ಥಾನೋಸ್ ನ ಒಂದು ಕ್ರೀಪಿ ಸ್ಮೈಲ್ ನ ಜೊತೆಗೆ ಈ ಮೂವಿನೂ ಕೂಡ ಎಂಡ್ ಆಗುತ್ತೆ